ನಾಟ್ಯ ಪ್ರವೀಣಿ ಆಗಬೇಕಿದ್ದು ಸುಂದರವಾದ ಹೊಂದನಸನ ಕಂಡುಕೊಂಡಿದ್ದ ನನ್ನ ಅಣ್ಣ ರಾಜನ ಮೇಲಿನ ಸೇಡಿಗಾಗಿ ತಂದು ಹಿಡಿದು ನನ್ನ ಶೀಲ ಒಳಗಡೆ ಕತ್ತರಿಸಿ ಹಾಕ್ಬಿಟ್ಟ ಆ ರಾಕ್ಷಸ. ಪಕ್ಕ ಕೆಳೆದುಕೊಂಡು ಹಾಕಿ ಇತ್ತ ಹಾರಲು ಬಾರದೆ ಬದುಕಲು ಬಾರದೆ ಈ ಹಾಳು ಪಂಚರದಲ್ಲಿ ಬಂಧಿತವಾಗಿದೆ. ಬಂದ ತಕ್ಷಣ ಇದಕ್ಕೆ ಯಾವುದಾದ್ರೂ ನಿರ್ಧಾರ ಮಾಡಲೇಬೇಕು. ಈ ಬಂಧನದಿಂದ ನಾನು ಪಾರಾಗಲೇಬೇಕು. ಮನದ ಮಲ್ಲಿಗೆಯೊಂದು ಬನದಿ ಭ್ರಮರವನ್ನ ಆಕರ್ಷಿಸಲು ಹರಳಿ ನಿಂತಂತೆ ಹೇರು ಯೌವನದ ಈ ಹೆಣ್ಣು ಈ ಚಾಣಕ್ಯನ ಸಾಮೀಪ್ಯ ಸೇರಲು ನಿಂತಿರಬಹುದೇ? ಏನು ಲಾವಣ್ಯ, ಮನ ಮೋಹಕ ಭಂಗಿಯಲ್ಲಿ ಅದಾವ ನೋಟಕನ ನಿರಿಯಲು ನಿಂತಿರುವೆ? ಪ್ರತ್ಯೇಕವಾಗಿ ನಿಮ್ಮನ್ನಿಲ್ಲಿ ಕಾಣಬೇಕು ಅಂತ ಬಂದಿದ್ದೇನೆ. ಲಾವಣ್ಯ, ನಿನ್ನೊತ್ತು ತಂದಾಗಿನಿಂದಲೂ ಕತ್ತ ನೆತ್ತಿಯೂ ಸಹ ನೋಡದ ನೀನು ಇಂದು ನನ್ನ ಬರುವಿನ್ಯಾಸಿಸಿ ಕಾಯುತ್ತಿದ್ದಿ ಎಂದರೆ ಇಂದು ನಿನ್ನ ಅನುರಾಗದ ಹೂ ಈ ದುಂಬಿಗಾಗಿ ಹರಳಿ ಕಾದಿರಬಹುದೇ? ಕಂಡವರಿಗೆ ಸ್ವಾಗತ ನೀಡುವ ಹಾಳು ಪಂಜರಲ್ಲಿ ತಂದಿಟ್ಟಿದ್ರಲ್ಲ, ಇದಕ್ಕೆ ಕಾರಣ ಏನು ಅಂತ ಕೇಳೋದಕ್ಕೆ. ಈ ಚಾಣಕ್ಯ ಕಾರಣವಿಲ್ಲದೆ ಯಾವ ಕೆಲಸಕ್ಕೂ ಕೈ ಹಾಕುವುದಿಲ್ಲ. ಅಂದು ನಿನ್ನಣ್ಣನ ಮೇಲಿನ ದ್ವೇಷಕ್ಕಾಗಿ ನಿನ್ನ ಕುಟುಂಬವನ್ನೇ ಸರ್ವನಾಶ ಮಾಡಲೆಂದು ಬಂದ ನನ್ನ ಸೇಡು ನಿನ್ನ ಸೌಂದರ್ಯಕ್ಕೆ ಶರಣಾಯಿತು. ನಿನ್ನ ಮೋಹಕದ ರೂಪವೇ ನೀನು ಇಷ್ಟು ದಿನ ಜೀವಂತವಾಗಿರಲು ಕಾರಣವಾಯಿತು. ನನ್ನ ಗಂಡನಾಗುವನೆಂದು ಹೇಳಿ ನನ್ನ ಮನದ ಬಡಿಕೆಯಲ್ಲಿ ಭರವಸೆ ನೀರನ್ನು ಕುದಿಸಿ ಭವಿಷ್ಯತ್ತಿನ ಆಸೆ ಅಕ್ಕಿಯನ್ನು ಹಾಕಿ ಅನುರಾಧ ಉಪ್ಪನ್ನು ಬೆಳೆಸಿ ಮೃಷ್ಟಾನ್ನ ಭೋಜನವನ್ನು ಮಾಡಿದ್ರಿ. ಅದರಲ್ಲಿ ನನ್ನ ಅದರದ ಹಾಲು ಉದರದ ಸಿಹಿ ಜೇನು ಬೆಳೆಸಿ ಈ ದೇಹದ ಭೋಜನ ಉಂಡ ನೀವು ಈ ನಿಮ್ಮ ಹೆಂಡತಿಯನ್ನ ಕಂಡವರಿಗೆ ನಿಮ್ಮ ಮರಳು ಮಾತಿನಿಂದ ಆ ನಾಗರಾಜನಿಗೆ ಎಂಚಿನ ದೇಹವನ್ನು ಒಪ್ಪಿಸಿದ್ರಲ್ಲ, ಯಾಕೆ? ತಾಳಿಲ್ಲದೆ ಹೆಂಡತಿ ಆಗಿರುವ ಈ ನಿಮ್ಮ ಸತಿಯನ್ನ ಕಂಡವನಿಗೆ ನೀಡುವಷ್ಟು ಹೀನವಾಯಿತು ಈ ನಿಮ್ಮ ಗಂಡಸತನ. ಓಹೋ, ವೇದಾಂತದ ಸ್ತ್ರೀರತ್ನವೇ, ನಾನು ನಿನ್ನ ನೀತಿಯ ಪುರಾತನ ಪತಿಯಲ್ಲ. ಪ್ರತಿಯೊಂದು ಕೆಲಸವನ್ನು ಲಾಭಕ್ಕಾಗಿ ಮಾಡುವ ನವಯುಗದ ಅಧಿಪತಿ. ನೋಡು ಲಾವಣ್ಯ, ಹುಚ್ಚು ಯೋಚನೆಗಳನ್ನು ಬಿಟ್ಟು ವಿವೇಕದ ಯೋಚಿಸು. ನಾಗರಾಜನ ಮನೆಯಲ್ಲಿ ಪೂರ್ವಜರು ಪೂಜಿಸುವ ಬಂಗಾರದ ಶಿವನ ವಿಗ್ರಹ ಅಲಂಕಾರಿತವಾಗಿದೆಯಂತೆ. ಆ ವಿಗ್ರಹದ ಒಡೆತನ ನನ್ನದಾಗಿರಬೇಕು. ಅದನ್ನು ನೀನು ನಿನ್ನ ರೂಪದಿಂದ ಅಪಹರಿಸಿ ತರಬೇಕು ಲಾವಣ್ಯ. ಅಂದ್ರೆ ನಿಮ್ಮ ಹಣದ ದಾಹಕ್ಕೆ ಬಲಿಯಾಗಿ ನಿಮ್ಮ ಸತ್ಯಾಗಲಿದ್ದು ಸೂಳೆಯ ಕಾರಣದಲ್ಲಿ ಬಾಳು ಅಂತ ಹೇಳ್ತಾ ಇದ್ದೀರಾ? ಸತಿ ಸೂಳೆ ಎಂದು ಅರ್ಥವಿಲ್ಲದನ್ನು ನನ್ನ ಮುಂದೆ ಉಚ್ಚರಿಸಬೇಡ. ಈ ಕಾರ್ಯ ಮುಗಿದೊಡನೆ ಈ ಚಾಣಕ್ಯ ಯಾವತ್ತಿದ್ದರೂ ನಿನ್ನವನು. ಆ ಅಮೂಲ್ಯ ವಿಗ್ರಹ ನಮಗೆ ದಕ್ಕಿದೊಡನೆ ಈ ಧರೆಯಲ್ಲಿ ನಿನಗಾಗಿ ಪ್ರೇಮದ ಅರಮನೆಯನ್ನು ನಿರ್ಮಿಸಿ ನಿನ್ನ ಸೇವೆಗಾಗಿ ನೂರಾರು ದಾಸಿಯರನ್ನಿಟ್ಟು ನಿನ್ನನ್ನು ಮುತ್ತು ರತ್ನಗಳಿಂದ ಅಲಂಕರಿಸಿ ನಿನ್ನನ್ನು ನನ್ನ ಹೊಸ ಸ್ವರ್ಗದ ರಾಣಿಯನ್ನಾಗಿ ಮೆರೆಸುವೆ. ಒಪ್ಪಿಕೊ ಲಾವಣ್ಯ, ಒಪ್ಪಿಕೊ. ಚಾಣಕ್ಯ, ಸತ್ಯವಾಗಿ ಹೇಳ್ತಾ ಇದ್ದೀರಾ? ನಿಮ್ಮ ಮಾತನ್ನು ನಾನು ನಂಬಬೇಕೆ? ಆ ಶಿವನಾಣೆಗೂ ನಂಬು. ಒಂದ್ ವೇಳೆ ಮೇಲೆ ನನ್ನ ಕೈ ಬಿಡೋದಿಲ್ಲ ತಾನೆ? ನೋಡು, ನಂಬು ಎಂದು ಒಂದು ಸಾರಿ ಹೇಳುವೆ. ನಂಬದಿದ್ದರೆ ಈ ನನ್ನ ಕ್ರೂರ ಅಂಬುನಿ ನನ್ನ ಶಿರಸ್ಸನ್ನೇ ಛೇದಿಸಿತು. ದಯವಿಟ್ಟು ಹಾಗೆ ಮಾತ್ರ ಮಾಡಬೇಡಿ. ನೀವು ಏನೇ ಕೆಲಸ ಹೇಳಿದ್ರು ನಾನು ಮಾಡ್ತೀನಿ. ಆದರೆ ನನ್ನ ತಾಯಿಯನ್ನು ಕೊಡುತ್ತೆ ಕರ್ತವ್ಯ ಪಾಲನೆಗಾಗಿ ನಿಮ್ಮನ್ನು ಬಂಧಿಸಿದ ನನ್ನ ರಾಜನನ್ನ ಏನು ಮಾಡಬೇಡಿ. ನನ್ನ ಬದುಕಲಿಬಿಡಿ. ಅದಕ್ಕಾಗಿ ನನ್ನ ಶೀಲ ನಾಯಿ ನರಗಳ ಪಾಲಾದ್ರೂ ಚಿಂತೆ ಇಲ್ಲ. ನನ್ನ ಏನು ಮಾಡಬೇಡಿ. ರಂಭೆಯ ರೂಪ ಮೇನಕೆಯ ಮಾಟ ಊರ್ವಶಿ
ಯೌವನವು ತುಂಬಿರುವ ನಿನ್ನಂತ ಸುಂದರಿ ಮನಸ್ಸು ಮಾಡಿದರೆ ಗುಡಿ ನೋಟವೇ ಕಾರ್ಯ ಸಾಧಿಸಬಹುದು. ದೇವ ಕನ್ಯೆಯರ ದೇಹ ಸಂಪತ್ತನ್ನೊಂದಿರುವ ನೀನು ಆ ಸಿರಿ ಸಂಪತ್ತನ್ನೊಂದಿರುವ ನಾಗರಾಜನಿಗೆ ನಿನ್ನ ಕೆಂಬಣ್ಣದ ಮೈರುಚಿಯನ್ನು ಹಚ್ಚೆ ಅವನನ್ನು ಸಂಪೂರ್ಣವು ಚೆನ್ನಾಗಿ ಮಾಡಿ ಆ ಬಂಗಾರದ ಶಿವನ ವಿಗ್ರಹದ ಜಾಗವನ್ನರಿತು ಅದನ್ನು ಅಲ್ಲಿಂದ ಲಪಟಾಯಿಸಿಕೊಂಡು ಓಡಿ ಬಂದರೆ ಈ ಚಾಣಕ್ಯ ಅಜೀವ ಪರ್ಯಂತ ನಿನ್ನ ದಾಸನೆಂದುಕೋ ಲಾವಣ್ಯ, ದಾಸನೆಂದುಕೋ. ಗೆಳೆಯ ನಾಗರಾಜ್ ನನಗೆ ಮರವಾದ ಇದೆ. ಲಾವಣ್ಯ ಲಾವಣ್ಯ, ನಿನ್ನ ಸೌಂದರ್ಯದ ಬಗ್ಗೆ ನಿನಗೇ ಅರಿವಿಲ್ಲ. ನಿನ್ನ ಮೈ ಅಂದ ಚಂದದ ಕಿರಣಗಳಿಗೆ ಆ ಚಂದಿರನ ನಾಚಿ ಮೋಡಗಳಿಂದ ಮರೆಯಾಗುವಾಗ ಆ ಶ್ರೀಲಂಕದ ನಾಗರಾಜನೇ ಹೊರಟ. ಆಹಾ, ಹೊಗಳಿಕೆ ಅತಿ ಅತಿ ಆಯ್ತು. ಹೋಗೋಣ. ಲಾವಣ್ಯ, ಹೋಗುವುದಕ್ಕಿಂತ ಮುಂಚೆ ನನ್ನ ವಿರಹ ದುರಿಯನ್ನು ನಿಲ್ಲಿಸಲು ಹೊರಬೀಳಲಿ ಒಂದು ಇಂಪಾದ ಗಾನ.
ಕ್ಷಣವೂ ಬದುಕಿದೆ